रामपूर्वा सन्ध्या प्रवर्तते उत्तिष्ठ नरशार्दूल कर्तव्यं दैवमान्तिकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता कौसल्या सुप्रजा रामपूर्वा सन्ध्या प्रवर्तते उत्तिष्ठ नरशार्दूल कर्तव्यं दैवमान्तिकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्यं मङ्गलम् ಅಮ್ಮ ಶ್ರೀಮಾತೆ ವಿನೂತೆ ಭೂಮಾತೆ ಅಂಬುಜಾಕ್ಷಿ ಮಣ್ಣನ್ನೇ ಚಿನ್ನ ಅಂತ ಅನ್ಕೊಂಡಿರೋ ನನ್ನ ಪತಿದೇವರು ನನ್ನ ಮೈದುನನ್ನು ರಕ್ಷಣೆ ಮಾಡು ತಾಯಿ, ರಕ್ಷಣೆ ಮಾಡು. ಪವಿತ್ರ ನೆಲವನ್ನು ಬಿಟ್ಟು ಕುಲ ಕುಲ ಅಂತ ಓಡಾಡ್ತಾ ಇರುವಂತ ದುಷ್ಟರನ್ನು ಸಂಹಾರ ಮಾಡೋದಕ್ಕೆ ಅವತಾರ ತಾಳಿ ಬಾ ತಾಯಿ ಬಾ. ಹಾಗೆ ಮಣ್ಣಿನ ಮಕ್ಕಳನ್ನು ರಕ್ಷಣೆ ಮಾಡು ತಾಯಿ, ರಕ್ಷಣೆ ಮಾಡು ತಾಯಿ. ನಿನಗೆ ಅನಂತ ಕೋಟಿ ನಮಸ್ಕಾರಗಳು ತಾಯಿ, ಅನಂತ ಕೋಟಿ ನಮಸ್ಕಾರಗಳು. ಲಕ್ಷ್ಮಿ, ಏನಿದು ಈ ಪೂಜಾ ಸಂಭ್ರಮ? ಬಹಳ ಅದ್ಭುತವಾಗಿದೆಯಲ್ಲ. ಹೌದು ರೀ, ಪೂಜಾ ಸಂಭ್ರಮ ಅದ್ಭುತವಾಗಿದೆ. ಗುರುನಾಳ ಮಹಾಪುರುಷನಾದ ಅಖಂಡೇಶ್ವರ ಗಂಗಾಧರೇಶ್ವರನ ವಾಣಿಯಂತೆ ಇವತ್ತು ಶ್ರೀದೇವಿಯ ಪೂಜೆ ಮಾಡ್ತಾ ಇದ್ದೀನಿ ರೀ. ತಗೊಳ್ರಿ ಪ್ರಸಾದ. ಎದ್ದೇಳು ಲಕ್ಷ್ಮಿ, ಎದ್ದೇಳು. ಎಂತ ಚಲವಾದ ಭಕ್ತಿ ಇದೆ ಲಕ್ಷ್ಮಿ ನಿನ್ನಲ್ಲಿ. ಈ ನಿನ್ನ ಅಪೂರ್ವ ಭಕ್ತಿಯಿಂದ, ಆ ಮಹಾಪುರುಷರ ಶಕ್ತಿಯಿಂದ ನಮ್ಮೆಲ್ಲರ ರಕ್ತದ ಕಣ ಕಣದಲ್ಲಿ ಆವರಿಸಿ ಮುಕ್ತಿ ಬೇಡುವ ಈ ಮುಕುಟಕ್ಕೆ ಕಟೀಲು ಪರಮೇಶ್ವರಿಯಾದ
ಪ್ರಸನ್ನಳಾಗಿ ಈ ನಮ್ಮ ವಂಶಕ್ಕೆ ಚಿನ್ನದಂತ ಬೆಳೆ ಬೆಳೆಯಲು ಆ ಮಳೆರಾಯನನ್ನೇ ಕಳಿಸಿ ಚಿನ್ನವನ್ನು ಬೆಳೆಯುವ ಈ ಮಣ್ಣಲ್ಲಿ ಈ ರೈತನ ಉಸಿರು ನಾಡಿನ ಹಸಿರೆಂದು ಹಾರೈಸಿ ಈ ಮಣ್ಣಿನ ಮಕ್ಕಳ ಕೀರ್ತಿ ಶಾಶ್ವತವಾಗಿ ಉಳಿಯಲಿ ಈ ನಿನ್ನ ಪೂಜೆ ಫಲದಿಂದ ಲಕ್ಷ್ಮಿ, ಈ ನಿನ್ನ ಪೂಜೆ ಫಲದಿಂದ. ರೀ, ಎಂತ ವಾಗ್ಮೇಯವಾದ ಮಾತು! ನಿಮ್ಮ ಆಶೀರ್ವಾದದಿಂದ ಅಗಾಧವಾದ ಶಕ್ತಿಯಿಂದ ಭಕ್ತಿಯಿಂದ ಮುಕ್ತಿ ಅಲ್ವೇನ್ರಿ? ಹೌದು ಲಕ್ಷ್ಮಿ, ಮಹಾಭಾರತದಲ್ಲಿ ಹೆಣ್ಣು ಮಣ್ಣಿಗಾಗಿ ಕುರುಕ್ಷೇತ್ರವಾದರೆ ಪಾಂಡವರ ಧರ್ಮ ಭಕ್ತಿಗೆ ಮೆಚ್ಚಿ ಆ ಶ್ರೀಕೃಷ್ಣ ಅಕ್ಷಯಪಾತ ನೀಡಿ ಕಾಪಾಡಿದರೆ ಇಂದು ಈ ನಿನ್ನ ಪೂಜೆ ನನಗೆ ಪವಾಡವೇ ಸರಿ ಲಕ್ಷ್ಮಿ, ನನಗೆ ಪವಾಡವೇ ಸರಿ. ಅಂದ್ರೆ ನಿಮ್ಮ ಮಾತಿನ ಅರ್ಥ ಆ ಪ್ರಶಸ್ತಿಯ ಗುಟ್ಟಿರ್ಬಹುದೇ? ಹೌದು ಲಕ್ಷ್ಮಿ, ಭೂತಾಯಿಯ ಆಗಾಧ ಶಕ್ತಿಯಿಂದ ಈ ಸಲ ಬೆಳೆದು ಬಂದಂತ ಕಬ್ಬು ಸೂರ್ಯಪಾನದ ಬೆಳೆಗಳು 3 ವರ್ಷ ಮಳೆ ಹೋಗಿ ಬರದ ಕರಾಳ ಛಾಯ ಬೀಸಿದ್ರು ಕೂಡ ಈ ಸಲ ಸಂಪೂರ್ಣ ಬೆಳೆ ಬೆಳೆದು ನನ್ನನ್ನು ಈ ಕರ್ನಾಟಕದ ಇತಿಹಾಸದಲ್ಲಿ ಗುರುತಿಸುವಂತೆ ಮಾಡಿದೆ ಲಕ್ಷ್ಮಿ, ಗುರುತಿಸುವಂತೆ ಮಾಡಿದೆ. ಸ್ವಾಮಿ, ಅಂದ್ರೆ ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದಕ್ಕಾಗಿ ಇಂದು ನನಗೆ ಈ ಕರ್ನಾಟಕ ಸರ್ಕಾರ ಉತ್ತಮ ಪ್ರಗತಿಪರ ರೈತನೆಂದು ಪ್ರಶಸ್ತಿ ನೀಡಿ ಗೌರವಿಸಿತು ಲಕ್ಷ್ಮಿ, ಪ್ರಶಸ್ತಿ ನೀಡಿ ಗೌರವಿಸಿತು. ಅದು ಈ ನಿನ್ನ ಪೂಜೆಯಿಂದ ಲಕ್ಷ್ಮಿ, ಈ ನಿನ್ನ ಪೂಜೆಯಿಂದ. ರೀ, ನನಗಂತೂ ತುಂಬಾ ಸಂತೋಷ ಆಯ್ತು ರೀ, ತುಂಬಾ ಸಂತೋಷ ಆಯ್ತು. ರಾಷ್ಟ್ರದ ಸಂಪತ್ತು ರೈತ ಅನ್ನೋ ಹೆಸರನ್ನ ಈ ಕರ್ನಾಟಕದಲ್ಲಿ ಅಚ್ಚಳಿಯಾಗಿ ಉಳಿಸಿದ್ರಲ್ಲ, ನಿಮ್ಮಂತವರ ಸತಿಯಾಗಿರೋದು ನನ್ನ ಪೂರ್ವ ಜನ್ಮದ ಪುಣ್ಯ ರೀ. ಅದು ನಾನು ಭಾಗ್ಯಶಾಲಿ ರೀ, ಭಾಗ್ಯಶಾಲಿ. ಲಕ್ಷ್ಮಿ, ಅದರಲ್ಲಿ ನಿನ್ನ ಶ್ರಮವಿದೆ ಲಕ್ಷ್ಮಿ, ನಿನ್ನ ಶ್ರಮವಿದೆ. ಅರ್ಧಾಂಗಿ ಎಂಬ ಈ ನಿನ್ನ ಈಶ್ವರಿಯ ಶಕ್ತಿಯಿಂದ ಕೋಪ ತಾಪವನ್ನೆಲ್ಲ ಅಳಿಸಿ ಖಾರೇಸು ಮಂತ್ರಿ ಕರುಣೇಸು ದಾಸಿ ರೂಪೇಸು ಲಕ್ಷ್ಮಿ ಭೋಜೇಸು ಮಾತಾ ಕ್ಷಯನಾಶು ರಂಭ ಕ್ಷಮಯಾದರಿತ್ರೆ ಎಂಬ 6 ಗುಣಗಳನ್ನು ಹೊಂದಿ ನೀ ನನಗೆ ಶ್ರೀಮತಿಯಾಗಿ ಬಂದು ಈ ನನ್ನ ಸಂಸಾರ ಎಂಬ ರಥಕ್ಕೆ ನೀನೊಂದು ಗಾಲಿ ನಾನೊಂದು ಗಾಲಿಯಾಗಿ ಆ ಪರಮಾತ್ಮನ ಸಹಾರದಲ್ಲಿ ಸಾಗಿದಾಗಲೇ ನಮಗೆ ಸದ್ಗತಿ. ಅದನ್ನೆಲ್ಲ ನಡೆಸುತ್ತಿರುವವನು ಅವನೇ ಪರಮೇಶ್ವರ, ಈತನೇ ಮಾರುತೇಶ್ವರ ಲಕ್ಷ್ಮಿ, ಇವನೇ ಮಾರುತೇಶ್ವರ. ಅಂದ್ರೆ ಸ್ವಾಮಿ, ಇಷ್ಟೇ ಏಕೆ ಲಕ್ಷ್ಮಿ, ಪತಿ ಹೃದಯ ಪಟ್ಟ ಹೊತ್ತು ದಿಟ್ಟ ಹೆಣ್ಣು ನೀನಾಗಿ ಪತಿಯ ಪಾದ ಸೇವಾ ಶಕ್ತಳಾಗಿ ಪತಿಯ ಪರದೈವ ಪತಿಯಿಂದಲೇ ಸರ್ವಸ್ವ ನನ್ನ ಹೃದಯ ಮಂದಿರದಲ್ಲಿ ನೆಲೆಸಿರುವ ಆ ದೇವರೇ ನನ್ನ ಗಂಡನೆಂದು ತಿಳಿದು ಮಹಾಸತಿ ಅನುಸೂಯಳಂತೆ ನನ್ನ ಕೀರ್ತಿಗೆ ಕಳಸವಾದ ನೀನೇನು ಸಾಮಾನ್ಯವೇನು ಲಕ್ಷ್ಮಿ. ಲಕ್ಷ್ಮಿ, ಕಸ ಕಡ್ಡಿ ಕಿತ್ತು ಕಲ್ಲು ಮುಳ್ಳು ತಲೆ ಮೇಲೆ ಹೊತ್ತು ಭತ್ತವನ್ನು ಬಿತ್ತಲು ಹೊಲವನ್ನಾಗಿ ಮಾಡಿದ ನೀನು ನನ್ನ ಮನೆಯ ಭಾಗ್ಯ ದೇವತೆ ಲಕ್ಷ್ಮಿ, ನನ್ನ ಭಾಗ್ಯ ದೇವತೆ. ಸ್ವಾಮಿ, ನಿಮ್ಮ ಮಾತಿನಲ್ಲಿ ಬರೀ ಹೊಗಳಿಕೆ ಮಾತೇ ಇದೆ. ಇದು ಹೊಗಳಿಕೆಯ ಮಾತಲ್ಲ ಲಕ್ಷ್ಮಿ, ಆನಂದದಿಂದ ಅಬ್ಬರಿಸಿ ಹೇಳುವ ಮಾತು. ಯಾಕೆಂದ್ರೆ ಹೆತ್ತವರನ್ನು ಕಳೆದುಕೊಂಡ ನನ್ನ ತಮ್ಮ ತಂಗಿಗೆ ತುತ್ತು ಮಾಡಿ ಉಣಿಸಿ ತಿನಿಸಿ ಉತ್ತಿ ಬಿತ್ತಲು ನನ್ನೊಂದಿಗೆ ಸಹಭಾಗಿಯಾಗಿ ಈ ಉತ್ತರ ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯದ ರೈತ ಪ್ರಶಸ್ತಿ ಕೊಡಿಸಿದೆ ನೋಡು. ಅದು ಈ ನಿನ್ನ ಪ್ರಯತ್ನ ಶಕ್ತಿ ಇದರಲ್ಲಿದೆ ಲಕ್ಷ್ಮಿ, ಇದರಲ್ಲಿದೆ. ನಾನು ಅಲ್ಪ ವಿದ್ಯಾವಂತಳು, ಏನು ಮಹಿಳೆಯರ ಜೊತೆ ಒಂದು ಸಂಘ ಕಟ್ಕೊಂಡು ನಿಮ್ಗೆ ಸಹಾಯ ಮಾಡಿದ್ದೀನಿ ಅಷ್ಟೇ. ಇದರಲ್ಲಿ ಇದು ಪ್ರಯತ್ನವೇ? ಇದೇ ಲಕ್ಷ್ಮಿ, ಹೆಣ್ಣಿನ ಜೀವನವೆಂಬುದೊಂದು ಹುಣ್ಣೆಂದು ತಿಳಿದುಕೊಂಡು ತಿಳಿಗೇಡಿ ಗಂಡಸರಿಗೆ ತಿದ್ದಿ ಬುದ್ಧಿ ಹೇಳಿ ಈ ನಾಡಿನ ನಾಯಕರೆಂಬಂತವರಿಗೆ ಅಂದಿನ ಸಭೆಯಲ್ಲಿ ಸರಿಯಾದ ಉತ್ತರವನ್ನು ಕೊಟ್ಟಿ ಗೊತ್ತೇ? ಹೆಣ್ಣು ಕುಲ ಮಣ್ಣು ಮಾಡಲು ನಿಂತ ನರಹಂತಕರಿಗೆ ಅಂದಿನ ಸಭೆಯಲ್ಲಿ ಸರಿಯಾದ ಉತ್ತರವನ್ನು ಕೊಟ್ಟಿ ಹೆಣ್ಣಿನಿಂದಲೇ ಈ ಜಗತ್ತು, ಹೆಣ್ಣಿನಿಂದಲೇ ತೂಗುತ್ತಿದೆ ಈ ಜಗತ್ತು ತೊಟ್ಟಲು ಎಂದು ಈ ಸಮಸ್ತ ಜನತೆಗೆಲ್ಲ ಸಾರಿ ಹೇಳಿ ಕಾಮುಕ ಗಂಡಸರಿಗೆ ಬುದ್ಧಿ ಹೇಳಿ ಈ ಮಣ್ಣಿನಲ್ಲಿ
ಚಿನ್ನವನ್ನು ಬೆಳೆದು ಮಣ್ಣಿನ ಮಕ್ಕಳಾಗಿರಿ ಎಂದು ಕೈ ಎತ್ತಿ ಹೇಳಿದ ಈ ನಿನ್ನ ಸತ್ಯದ ಮಾತು ಅಂದು ಸರ್ಕಾರಕ್ಕೆ ತಟ್ಟಿ ನನಗೆ ಈ ಪ್ರಶಸ್ತಿ ತಟ್ಟಿತು ಲಕ್ಷ್ಮಿ, ಈ ಪ್ರಶಸ್ತಿ ತಟ್ಟಿತು. ಆದರೆ ಸ್ವಾಮಿ, ಆದರೆ ಎಂಬ ಅಪಸ್ವರದ ನುಡಿಗಳು ಅದು ನಿಮ್ಮ ಬಾಯಿಂದ? ಲಕ್ಷ್ಮಿ, ಸಾಕಷ್ಟು ಶಾಲೆ ಕಲಿತು ನಿರುದ್ಯೋಗಿಯಾಗಿ ನನ್ನೊಂದಿಗೆ ಕುರಿ ಸಾಕಾಣಿಕೆ ನಡೆಸಿಕೊಂಡು ಬಂದ ಹಿರಿಯ ತಮ್ಮನನ್ನು ನಿನ್ನ ಕಿರಿ ಮಗನಂತೆ ಕಂಡು ಲಕ್ಷ್ಮಿ, ಶಾಲೆ ಕಲಿತು DC ಸಾಹೇಬಳಾಗಿ ಬರ್ತೀನಂತ ಪಣ ತೊಟ್ಟ ನಿಂತ ನನ್ನ ತಂಗಿ ಭಾಗ್ಯಳನ್ನು ನಿನ್ನ ಕಿರಿ ಮಗಳಂತೆ ಕಂಡು ಇಂದಿನವರೆಗೂ ನಡೆದುಕೊಂಡು ಬಂದೆಯಲ್ಲ, ಮುಂದೆಯೂ ಹೀಗೆ ಇರುತ್ತೇನೆ ಅಂತ ನನಗೆ ಮಾತು ಕೊಡು. ರೀ, ಈ ತಾನೇ ಹೊಗಳಿ ಹೊಗಳಿ ಹೂವನ್ನ ಶಿವಲಕ್ಕೇರಿಸಿ ಈಗ ಸಂಶಯದ ಸುಡಿಗಾಳಿಯೇ ರೀ. ನಮಗೆ ಬೆಳಕು ಕೊಡೋ ಆ ಸೂರ್ಯ ಚಂದ್ರರ ಸಾಕ್ಷಿಯಾಗಿ, ಹಾಗೆ ಅಗ್ನಿ ಸಾಕ್ಷಿಯಾಗಿ ಕಟ್ಟಿದಿರಲ್ಲ ಈ ಮಾಂಗಲ್ಯ, ಅದ್ರ ಮೇಲಾಣೆಗೂ, ಹಾಗೆ ನಿಮ್ಮ ಪಾದದ ಮೇಲಾಣೆಗೂ ನಿಮ್ಮ ಚರಣ ದಾಸಿಯಾಗಿ ಅವ್ರನ್ನ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತೆ ನೋಡ್ಕೊಳ್ತೀನ್ರಿ. ನಿಮ್ಮ ಹೆಸರು ತರ್ತೀನ್ರಿ. ಹಾಗಂತ ನಾನ್ ನಿಮ್ಮ ಮೇಲೆ ಪ್ರಮಾಣ ಮಾಡ್ತಾ ಇದ್ದೀನಿ. ಬಾ ಲಕ್ಷ್ಮಿ ಬಾ, ಇದೇ ಸಂತೋಷದ ಸಂಭ್ರಮದಲ್ಲಿ ಈ ನಿನ್ನ ಗಂಡನೊಂದಿಗೆ ಒಂದು ಪ್ರೇಮ ಗೀತೆ ಹಾಡಿ ಆನಂದಿಸಬಾರದೆ? ಆಹಾ, ಧೀರನ ಮಾತನ್ನು ಎಂದಾದರೂ ಮೀರುವುದುಂಟೆ? ನಡಿಲಿ. ಲಕ್ಷ್ಮಿ, ಈಗ ನೀ ಹಾಡುವ ಹಾಡು ಹೇಗಿರ್ಬೇಕು ಗೊತ್ತೇನು? ಹೇಗಿರ್ಬೇಕ್ರಿ? ನೋಡು ಲಕ್ಷ್ಮಿ, ಹಾ, ಈ ಹಿಂದೆ ನೀನು ಈ ಪ್ರೇಕ್ಷಕರ ಎದುರಿಗೆ ಸಾವಿರಾರು ಹಾಡನ್ನು ಹಾಡಿರಬೇಕು, ಕುಣಿದಿರಬೇಕು. ಆದ್ರೆ ಇವತ್ತು ನೀನು ನಮ್ಮೂರಿನಲ್ಲಿ ಹಾಡುವ ಹಾಡನ್ನು ಕೇಳಿ ಈ ನಮ್ಮೂರಿನ ಜನರೆಲ್ಲರೂ ಬೆರಗಾಗಿ ಮುಂದಿನ ಸಲ ನೀ ಬರುವವರೆಗೂ ನಿನ್ನ ದಾರಿಯನ್ನು ಕಾಯುವವರೆಗೆ ಮೂಡಿ ಬರಬೇಕು ಈ ಕೋಮಲ ಕಂಠದಿಂದ ಒಂದು ಮುದ್ದಾದ ಪ್ರೇಮ ಕವನ. ಆಯ್ತು ನನ್ನ ರಾಯರೇ, ಆಯ್ತು. ಹಾಗೆ ನೀವು ಕೂಡ ಹಾಡಿ. ಬಾ. ಕಾವೇರಿಯೊಳಗೆ ಜೀವನ ಮುಖವ ಕಂಡಿದ್ದೆ, ತಂಗಾಳಿಯು ನಾಡೊಳಗೆ ಇವಳು ಶಿರನು ಸೋಕಿದ್ದೆ, ಮೂಗುತಿ ಮುತ್ತು ಚಂದ ವಾಲೆ ಜುಮಿಕೆ ಗತ್ತು ಚಂದ, ಕಾಸಗಲ ಬೊತ್ತು ಚಂದ, ನಾಗಜಡೆ ಜುತ್ತು ಚಂದ. ಓ ಪ್ರಿಯೆ, ಹೇಳು. ನೀನಂದ್ರೆ ತುಂಬಾ ಇಷ್ಟ. ಮೂಗುತಿ ಮುತ್ತು ಚಂದ, ಬಾಲಜುಮಿಗೆ ಗತ್ತು ಚಂದ, ಕಾಸಗಲ ಗತ್ತು ಚಂದ, ನಾಗಜಡೆ ಗತ್ತು ಚಂದ.
ಮೂಗುತಿ ಮತ್ತು ಚಂದ ಬಾಲು ಜುಮುಕೆ ಮತ್ತು ಚಂದ ಆಸಗಲ ಮತ್ತು ಚಂದ ನಾಗಜಿಡೆ ಬಿಟ್ಟು ಚಂದ I love you, Mama. ಮೂಗುತಿ ಮತ್ತು ಚಂದ ಬಾಲು ಜುಮುಕೆ ಮತ್ತು ಚಂದ ಆಸಗಲ ಮತ್ತು ಚಂದ ನಾಗಜಿಡೆ ಬಿಟ್ಟು ಚಂದ ಚಂದನಚ್ಚುಗುಡಿ ಚಂದ ಎಲುಬ ಬಳ್ಳಿ ನಡು ಚಂದ ಬಾಣ ಬೆಳ್ಳಿ ಬೆಳುವಿಂಗಡನ ಮಗಳ ಈನೆಗೆ ಚಂದ ದೇಶಕ್ಕೆ ಒಬ್ಬನೇ ಪ್ರಧಾನಿ, ರಾಜ್ಯಕ್ಕೆ ಒಬ್ಬನೇ ಮಂತ್ರಿ, ಈ ಊರಿಗೆ ಒಬ್ಬನೇ ಹೀರೋ. ಅದು ಈ ಅಂಬಿಗರ ಹುಲಿನೇ ಆಗಿರಬೇಕು. ಅಣ್ಣ ಅತ್ತಿಗೆ ಬಾ ಸಹೋದರ, ಕಾಲೇಜಿಗೆ ಹೋಗಿ ತಂಗಿ ಕರೆದುಕೊಂಡು ಬಂದೇನಪ್ಪ ತಮ್ಮ. ಹೌದಣ್ಣ, ನಸುಕಿನ 4 ಗಂಟೆ ಕುಸ್ತಿ ಪ್ರಾಕ್ಟೀಸ್ ಮುಗಿಸಿ ನಾಗಿನ ಹೊಲಕ್ಕೆ ನೀರು ಹಾಯಿಸಿ ಕಾಲೇಜಿಗೆ ಹೋಗಿ ಈ ನನ್ನ ಮುದ್ದಿನ ತಂಗಿನ ಕರೆದುಕೊಂಡು ಬರೋದ್ರಲ್ಲಿ ಎಷ್ಟೋಟಾಯ್ತು ನೋಡೋಣ. ಏನಮ್ಮ ಭಾಗ್ಯ, ಪರೀಕ್ಷೆ ಚೆನ್ನಾಗಿತ್ತೇನಮ್ಮ? ಅತ್ತಿಗೆ, ಕ್ಲಾಸಿಗೆ ಫಸ್ಟ್ ರ್ಯಾಂಕ್ ಬರೋದ್ರಲ್ಲಿ ಸಂದೇಹವೇ ಇಲ್ಲ. ಹೌದಮ್ಮ, ಈ ಕಣ್ಣಿನ ಭಾಗದ ಸಿರಿಯನ್ನೇ ನಾನು ನೋಡಬೇಕಾಗಿದೆ. ಆ ದೇವರು ನಮ್ಮನ್ನು ಹೀಗೆ ಚೆನ್ನಾಗಿ ಇಟ್ಟಿರ್ಲಿ ತಂಗಿ, ಹೀಗೆ ಚೆನ್ನಾಗಿ ಇಟ್ಟಿರ್ಲಿ. ನನಗೂ ಅಷ್ಟೇನಾ, ಧರ್ಮರಾಜನೆಂತಿರುವ ನಿಮ್ಮ ಧರ್ಮದ ನೀತಿಯಲ್ಲಿ ನಾನು ಭೀಮನಂತೆ ಪರಿಪಾಲಿಸಿ ನಿನ್ನ ನಷ್ಟೆಯಲ್ಲಿ ಬದುಕಿದ್ದೇನನ್ನ.
ರಾಮ ಸೀತೆ ಅಂತಿರುವ ನಿಮ್ಮ ಪವಿತ್ರ ಪಾದದಲ್ಲಿ ರಾಮ ಸೇವಕ ಹನುಮನಂತೆ ಹಣೆ ಇಟ್ಟು ಲಕ್ಷ್ಮಣಂತೆ ಬೆಂಬಲವಿಟ್ಟು ಶ್ರೀರಾಮನ ಪಾದಕ್ಕೆ ಹೊತ್ತ ಭರತನಂತೆ ನಾನು ನಿನ್ನ ಶ್ರೀಪಾದ ಹೊತ್ತು ನಿನ್ನೊಂದಿಗೆ ಈ ಮಣ್ಣಿನ ಋಣ ತೀರಿಸ್ತೇನೆ. ಅಪ್ಪ ಬೈತನ ನೋಡಪ್ಪ, ಆ ಶರಣರ ಭಕ್ತಿಯಿಂದ ನಿಮ್ಮ ಅಣ್ಣನಿಗೆ ಸರ್ಕಾರದಿಂದ ರೈತ ಪ್ರಶಸ್ತಿ ಬಂದಿದ್ಯಪ್ಪ, ರೈತ ಪ್ರಶಸ್ತಿ ಬಂದಿದೆ. ಆ ಸುದ್ದಿಯನ್ನು ಕೇಳಿ ರಭಸದಿಂದ ಗಾಡಿಯಲ್ಲಿ ಬಂದ ಹೊತ್ತಿಗೆ ದಾರಿ ಉದ್ದಕ್ಕೂ ಈ ಅಣ್ಣನ ಜಯಘೋಷ ಸುದ್ದಿ ಕೇಳಿ ಆ ಚಕ್ರವರ್ತಿ ತನ್ನ ಕರ್ಕಸ ಮಾತನಾಡ ನಾನು ನಿಮ್ಮ ಸಂತೋಷಕ್ಕೆ ಬಂದೆ ಹೊತ್ತಿಗೆ. ಹೌದು ಸಹೋದರ, ಈ ಪ್ರಶಸ್ತಿಗೆ ಪೈಪೋಟಿ ಮಾಡಿದ ಆ ಚಕ್ರವರ್ತಿ ನಮ್ಮ ಮೇಲೆ ಸೇಡಿನ ಬಿರುಗಾಳಿ ಬೀಸಿದ್ರು ಬೀಸಬಹುದು. ಹೌದು, ನಾವ್ ಎಷ್ಟೇ ಆದ್ರೂ ಜಮೀನ್ದಾರಲ್ವಾ, ಅವ್ರ ಕಣ್ಣು ಇದ್ದೇ ಇರುತ್ತಪ್ಪ. ಅದಕ್ಕಂತೆ ನನ್ನದೊಂದು ಮಾತು ಕೇಳು ಸಹೋದರ. ಒಂದೇ ಕನ್ನ ನಿನಗಾಗಿ 1000 ಮಾತನಾದರೂ ಕೇಳು, ಅದನ್ನು ನಾನು ನಡೆಸಿಕೊಡುತ್ತೇನೆ. ಹೆತ್ತವರ ಹೆಸರು ಜೀವಂತ ಉಸಿರಾಡಬೇಕಾದರೆ ನಿನ್ನ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನೀನು ನುಡಿದ ನುಡಿ ನನ್ನ ಹೃದಯ ಮಿಡಿತಲ್ಲಿ ಅಡಗಿಸಿಕೊಂಡು ನೀನು ಬೇಳು ಮಾಡಿ ತೋರಿಸಿದ ಕೆಲಸವನ್ನು ಆರಕ್ಷಣದಲ್ಲಿ ತಲೆಯಲ್ಲಿ ಹೊತ್ತು ತರ್ತೀನ. ಬೇಗ ಹೇಳಣ್ಣ, ಅದಾವ ಮಾತು. ಭದ್ರ, ಧರ್ಮ ರಕ್ಷಿತ ಎಂಬಂತೆ ಧರ್ಮವನ್ನು ನಾವು ಕಾಪಾಡಿದರೆ ಆ ಧರ್ಮ ನಮ್ಮನ್ನು ಕಾಪಾಡುತ್ತದೆ. ಅನೇಕ ತಲೆಮಾರಿನಿಂದ ಧರ್ಮವನ್ನು ಉಳಿಸಿಕೊಂಡು ಬಂದ ಈ ಜಮೀನ್ದಾರರ ಕೀರ್ತಿ ಉಳಿಯಬೇಕೆಂದರೆ ನೀನು ನಿತ್ಯ ಸತ್ಯಕ್ಕೆ ಹೆಗಲು ಕೊಟ್ಟು ನ್ಯಾಯ ನೀತಿ ಧರ್ಮವೇ ನಮ್ಮ ಉಸಿರು ಎಂದು ಬೆಸಬಳೆದು ಕೂಗಿ ಶೂರನಾಗಿ ದರಿದ್ರ ರೌಡಿಗಳಿಗೆ ವೀರಭದ್ರನಾಗಿ ಹೆಣ್ಣಿನ ಶೀಲಕ್ಕೆ ಕೈ ಹಾಕುವ ಕಾಮುಕರಿಗೆ ಶಿವನವರಿಗನಾಗಿ ಹಗಲು ರಾತ್ರಿ ಎನ್ನದೆ ಈ ಭೂಮಿ ತಾಯಿಗೆ ಬೆವರು ಸುರಿಸಿ ಸೇಡಿಗಾಗಿ ಸೊಡ್ಡು ಬಾರಿಸಿ ಈ ಕಾವೇರಿ ತಾಯಿ ಮಗನಾಗಿ ಬಾಳಬೇಕು. ಇದು ಈ ನಿನ್ನ ಅಣ್ಣನ ಮಾತು. ಇದಾವ ದೊಡ್ಡ ಮಾತು ಹೇಳ್ತೇನ? ಈ ನಿನ್ನ ತಮ್ಮನಿಗೆ ನಿನಗೀಗಲೇ ಬೇಕಾದರೆ ಹುಲಿ ಹಾಲನ್ನೇ ತಂದು ಕೊಡುವೆ. ನೀನಾಡಿದ ಈ ನುಡಿ ನಡೆಸಲು ಈ ಭೂಮಂಡಲವೇ ಬಿರಿಯಲಿ. ಆ ಸೂರ್ಯ ಚಂದ್ರರೇ ಕತ್ತಲಗವಿದು ದಿಕ್ಕು ತಪ್ಪಿಸಲೇ. ಆ ಕತ್ತಲೆ ಪರಿಹರಿದು ಆಹಾರನ ಸಾಕ್ಷಿಯಾಗಿ ಈ ಕೆಲಸ ಮಾಡೇ ತೀರ್ತೀನಿ. ಸಿಕ್ಕಂತ ಹೆಂಡು ಕುರಿ ಹಾಲು ಕುಡಿದು ಈ ಗಂಡು ದೇವನು ಬೇಸಿ ಸೇಡಿಗಾಗಿ ಸೊಡ್ಡು ಹೊಡೆದು ಈ ನಿನ್ನ ತಮ್ಮ ಅದಕ್ಕಾಗಿ ಪಣ ತೊಡಿತ ನನ್ನ ತಮ್ಮ. ಕೇಳಣ್ಣ ಈಗ ನನ್ನ ಮಾತುಗಳನ್ನು. ನಿತ್ಯ ಸತ್ಯದ ತಲೆ ಮೇಲೆ ಕಾಲಿಟ್ಟು ಮೆರೆತಿರುವ ನರಹಂತಕರಿ ನರನಾಗರನಾಗಿ ಹೆಣ್ಣೆ ಜಗದ ಕಣ್ಣೆಂಬುದನ್ನು ಮರೆತು ಮಾತೆರ ಕುಂಕುಮವಾಗ್ಯಕ್ಕೆ ಭಂಗ ತಂದ ಆ ಬೇವರ್ಷಿ ಮಕ್ಕಳಿಗೆ ನಾನು ವೀರಭದ್ರನಾಗಿ ಬಡವರ ಬಿಸಿ ರಕ್ತವನ್ನೇ ಕುಡಿದು ಘಟವನ್ನೇ ಗಟ್ಟಿಯಿಸಿಕೊಂಡ ಆ ಚಕ್ರವರ್ತಿ ನಾನು ಕೇಳಿದ ಸರ್ಪವಾಗಿ ನಿನ್ನ ಧರ್ಮದ ದಾರಿ ತಪ್ಪಿಸಲು ಬಂದವರು ನಾನು ಕಾಲಭೈರವನಾಗಿ ಇಡೀ ಬ್ರಹ್ಮಾಂಡವನ್ನೇ ಬುಡಮೇಲು ಮಾಡಲು ಹೊರಟವರ ಬಿಸಿ ರಕ್ತದಿಂದ ನಿನ್ನ ಪವಿತ್ರ ಪಾದ ತೊಳೆದಿದ್ದರೆ ನಾನು ನಿನ್ನ ತಮ್ಮ ವೀರಭದ್ರನೇ ಅಲ್ಲ.
ಸಂತೋಷವಾಯಿತು ತಮ್ಮ, ಸಂತೋಷವಾಯಿತು. ನಿನ್ನಂತ ತಮ್ಮನನ್ನು ಪಡೆದ ಈ ನನ್ನ ಜನ್ಮ ಸ್ವಾರ್ಥಕವಾಯಿತು ಸಹೋದರ, ಸ್ವಾರ್ಥಕವಾಯಿತು. ಮೈದುನ, ನಿನಗೆ ಮೈದುನ ಅಲ್ಲಪ್ಪ, ನೀನು ನನ್ನ ಮೈದುನ ಅಲ್ಲ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಪ್ಪ, ನೀ ನನ್ನ ಮಗ. ಅಷ್ಟೇ ಇಲ್ಲ ಅತ್ತಿಗೆ. ಅಣ್ಣ, ನಿಮ್ಮಂಥವ್ರಿಗೆ ತಂಗಿಯಾಗಿ ಬರಬೇಕಾದ್ರೆ 7 ಜನ್ಮದಲ್ಲಿ ನಾನು ಪುಣ್ಯ ಮಾಡಿದ್ದೇನೆ. ನಿಜ ಹೇಳ್ಬೇಕಂದ್ರೆ ನಿಮ್ಮಂಥ ಅಣ್ಣಂದರು ಪಡಬೇಕಾದ್ರೆ ನಾನೇ ಪುಣ್ಯವಂತಿಯನ್ನ, ನಾನೇ ಪುಣ್ಯವಂತಿ. ಅತ್ತಿಗೆ ನೋಡು ಅತ್ತಿಗೆ, ನನ್ನ ಅಣ್ಣಂದಿದ್ರೆ ಸಾಮಾನ್ಯವರಲ್ಲ. ನನ್ನ ಅಣ್ಣಂದಿದ್ರಂದ್ರೆ ಅಕ್ಕಿ ಮರಡೆ ಹೊಲೆ ಹೊಲೆ ಇದ್ದ ಹಾಗೆ. ಈ ನನ್ನನ್ನು ನೋಡಿದ್ರೆ ನನ್ನದೇ ದೃಷ್ಟಿ ತಾಕುತ್ತದೆ. ಈ ಊರು ಹುಡುಗಿಯರ ಕಣ್ಣು ಯಾರು ಕಣ್ಣು ನನ್ನ ಅಣ್ಣನ ಮೇಲೆ ಬೆಳೆದೇ ಇಲ್ಲಿ. ಬಾರಣ್ಣ, ದೃಷ್ಟಿ ತೆಗಿತೀನಿ. ತಂಗಿ, ಅಣ್ಣ, ನಿನ್ನನ್ನು ದೊಡ್ಡ ಸಾಹಿತ್ಯನಿಗೆ ಮಾಡಿ ನಿನಗೆ ಒಂದು ಒಳ್ಳೆಯವರನ್ನು ನೋಡಿ ಮದುವೆ ಮಾಡಕ್ಕೆಂಬುದೇ ನಮ್ಮೆಲ್ಲರ ಆಸೆ ಅಮ್ಮ. ತಮ್ಮ ವೀರಭದ್ರ, ನಿಮ್ಮಿಬ್ಬರ ಮದುವೆ ಕಾರ್ಯ ಒಂದೇ ದಿನ ಮಾಡಿ ಮುಗಿಸಿ ಬಿಡ್ತೀನಿ ತಮ್ಮ, ಒಂದೇ ದಿನ ಮಾಡಿ ಮುಗಿಸಿ ಬಿಡ್ತೀನಿ. ಅಬ್ಬಾ, ಸಂತೋಷ. ನನಗಿಂತ ತುಂಬಾನೇ ಸಂತೋಷವಾಗ್ತಾ ಇದೆ. ಬನ್ನಿ ಅಣ್ಣ, ಇದೇ ಸಂತೋಷದಲ್ಲಿ ಎಲ್ಲರೂ ಸೇರಿ ಹಾಡಿನಲಿಯೋಣ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯ ಮನೆ ಧರೆಯಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯ ಮನೆ ಧರೆಯಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಿ
ಆ ದೇವರ ಪ್ರಸಾದನ ಸ್ವೀಕರಿಸೋಣ. ಅತ್ತಿಗೆ ಹಾ, ಊಟಕ್ಕೆ ಏನ್ ಮಾಡಿದೀಯಾ? ಹೋಳಿಗೆ, ಲಡ್ಡು, ಡ್ರೈ ಜಾಮೂನ್. ಅತ್ತಿಗೆ ಹಾ? ಆಯ್ತು ಅಣ್ಣ, ಅತ್ತಿಗೆ ಹೋಳಿಗೆ ಮಾಡಿದಾಳಂತೆ. ಬನ್ನಿ ಎಲ್ಲರೂ ಈ ಓಕಳೆಯಲ್ಲಿ ನಿಮ್ಮ ಅತ್ತಿಗೆ ಮಾವಿನಕಾಯಿ ಶಿಖರಿ ಮಾಡಿದಾರೆ, ನಡಿಯಮ್ಮ ಹೋಗೋಣ. ಗೊತ್ತಾಯ್ತನ, ಹೋಳಿಗೆ ಎದ್ದ ತಕ್ಷಣ ಸಿಕರಿ ಗೊತ್ತಾಯ್ತು. ಬನ್ನಿ ಅದನ್ನೇ ಜಡಿಯೋಣಂತೆ.